ಇಲ್ಲ, ನಾನು ಇದನ್ನು ಇನ್ನು ಬೇರೆ ವರ್ಷ ನಾನು ನೋಡಿದ್ದೆ, ನಾನು ಅಂದರೆ ರೆಕಾರ್ಡಿಂಗ್ ಏನು ಇಲ್ಲದಂಗೆ ಅದು ಬೇರೆ ವರ್ಷ ನಾನು ನೋಡಿದ್ದೆ ನಾನು. ಅದು ನೋಡಿ ಅವಾಗ ಆವಾಗಲೇ ಒಂಥರ ಫೀಲ್ ಆಗಿತ್ತು. ಇನ್ನು ಗೊತ್ತಿಲ್ಲ ಮ್ಯೂಸಿಕ್ ಎಲ್ಲ ಬಂದಮೇಲೆ ಏನಾಗುತ್ತೆ ಅಂತ. ನಿಜವಾಗ ಎಲ್ಲರೂ ಎಲ್ಲರೂ ಕೆಲಸ ಮಾಡಿದ್ದಾರೆ. ಈಗ ಒಂಥರ ಈಗ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನೋಡಿದಾಗ ಬೇರೆ ಫೀಲ್ ಆಯ್ತು. ಈಗ ಫಸ್ಟ್ ನಾನು ನಿಮ್ಮನ್ನೆಲ್ಲ ಕೇಳ್ತೀನಿ, ನಿಮ್ಗೇನು ಅನಿಸುತ್ತೆ ಹೇಳಿ ಎಲ್ಲರೂ, ನೀವೆಲ್ಲರೂ ಹೇಳಿ ಏನಾರು. ಎಸ್ ಸರ್, ಹೌದು, ಇದು ಒಂದು ಫಸ್ಟ್ ನನಗನ್ನಿಸಿದ್ದು ವಿಜಿ ಬಗ್ಗೆ ಭಾಳ ಇದಾಯಿತು. ಮತ್ತೆ ಅವನು ಮತ್ತೆ ಹೇಳ್ದಂಗೆ ನಾನು ಇಲ್ಲ ಎಲ್ಲೂ ಹೋಗಿಲ್ಲ, ನಾನು ಇಲ್ಲೇ ನಿಮ್ಮ ಪ್ರೇಕ್ಷಕರ ಮನಸ್ಸಲ್ಲಿ ಇರ್ತೀನಿ ಅಂತ ಹೇಳ್ದಂಗೆ ಅಭಿನಯಿಸಿದ್ದಾನೆ. ಸರ್ವಸ್ವ ಟೀಮು, ಅರವಿಂದ್ ಕುಪ್ಲಿಕರ್ ಅವರ ನ್ಯಾವಿಗೇಷನ್ನು, ಕ್ಯಾಪ್ಟನ್ಸಿಯಲ್ಲಿ ನಿಜವಾಗ್ಲೂ ಡೈರೆಕ್ಟ್ರಲ್ಲಿ ಎಲ್ಲರೂ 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 ಅವರ ಕೆಲಸನ ಭಾಳ ಶ್ರದ್ಧೆಯಿಂದ ತುಂಬ ಪ್ರಾಮಾಣಿಕದಿಂದ ಮಾಡಿದ್ದಾರೆ. ಬೆಂಗಳೂರಿನ ಹವ್ಯಾಸಿ ತಂಡ, ಸ್ಪಂದನಾ ಟೀಮು, ಸಂಚಾರಿ ಹುಡುಗರು, ನಮ್ಮ ನೀನಾಸಮ್ನವರು ಎಲ್ಲರೂ ಇದೊಂಥರ ವಾದಿ ಬೀದಿ ಅಂತಾರಲ್ಲ ಹಂಗೆ ಕೆಲಸ ಮಾಡಿದ್ದಾರೆ. ನಮಗೆ ಫಸ್ಟು ಅರವಿಂದ್ ಬಂದು ನಮ್ಗೆ ಕತೆ ಹೇಳಿದಾಗೆ ಮಾಡಿ ಮಾಡಿ ಅಂತ ಹೇಳಿದ್ವಿ. ಇದು ತುಂಬ ಯಾಕಂದರೆ ಈಗ ಗೊತ್ತು ನಿಮ್ಗೆ ಎಲ್ಲ ಕಡೆಗೂ ಹಿಂದಿ, ತೆಲುಗು, ತಮಿಳು, ಯಾಕಂದರೆ ಈ ಥರದ ಹೊಸ ಅಲೆನ ಶುರು ಮಾಡಿದ್ದೆ ಕನ್ನಡ ಫಸ್ಟು 70ರ ದಶಕದಲ್ಲಿ. ಅದು ನಮಗೆ ಬಿಟ್ಟೋಗಿತ್ತು 70ರ ದಶಕದಲ್ಲಿ, ಅದು ನಮಗೆ ಸುವರ್ಣಯುಗ. ಏನು ಅಥವಾ ಎಲ್ಲ ಯಾಗೆ ಎಲ್ಲ ಹೊರಗಡೆ ರಾಜ್ಯದವ್ರು ಬಂದು ನಮ್ಮ ಸಿನಿಮಾ ನೋಡ್ತಾಯಿದ್ರು. ಅದೆಲ್ಲ ಅರವಿಂದ್ ಹೇಳಿದಾಗ ಇದು ತುಂಬ ರಿಯಲಿಸ್ಟಿಕ್ ಆಗಿರೋ ಒಂದು ಕತೆ ಮಾಡ್ಕೊಂಡಿದ್ದೆ ಅಂತ ಹೇಳಿದಾಗ ನಮಗೆಲ್ಲರೂ ಖುಷಿ ಆಯ್ತು. ಇಲ್ಲ ಮಾಡಿ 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 ಅಂತ ಅದಕ್ಕೆ ಸಾಕಷ್ಟು ಚರ್ಚೆ ಮಾಡಿದ್ವಿ. ನಾನು 4 ದಿವಸ ಕೆಲಸ ಮಾಡಿದ್ದೆ ಚಿಕ್ಕದು, ಕೊನೆಗೆ ಐ ಒ ಆಫೀಸರಾಗಿ ಬರ್ತೀರಾ ಅಂತ. ಬಟ್ ಇಡೀ ಕಾನ್ಸೆಪ್ಟ್ನ ಮತ್ತು ಯಾರಿಗೂ ಮೇಕಪ್ ಇಲ್ಲ ಬೇಡ ಹಾಗೆ ಮಾಡಿಸಿ ಆದಷ್ಟು ತುಂಬ ರಿಯಲಿಸ್ಟಿಕ್ ಆದಂಥ ಲೊಕೇಶನ್ಗಳು ಹುಡುಕಿ ಅಂತ ನೀವು ಅಬ್ಸರ್ವ್ ಮಾಡುವುದು, ಸೆಟ್ ಗಿಟ್ ಹತ್ರದ್ದೆಲ್ಲ ಕಡಿಮೆ ಮಾಡಿದ್ದಾರೆ, ಅದನ್ನೇ ಮಾಡಿದ್ದಾರೆ. ಇದೆಲ್ಲ ನೋಡಿದಾಗ ಒಂದು ಧನ್ಯವಾದ ಇಡೀ ಸಿನಿಮಾ, ನಾನು ನನ್ನ ಪಾತ್ರ ಅಂತ ಇಡೀ ಸಿನಿಮಾ ಒಂದು ಧನ್ಯ ಅಂತ ಅನ್ನಿಸ್ತು. ಇನ್ನು ಪ್ರೇಕ್ಷಕರು ನೋಡಬೇಕು, ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಡಲಿ ಅಂತ ಆಗ್ತೀವಿ. ಗೊತ್ತಿಲ್ಲ ನಮಗಿನ್ನು, ಇದು 50% ಇದೆ, ಹಗ್ಗನ ಬಿಡ್ತಾರೆ ಮತ್ತು ಹಿಡ್ಕೋತಾರೆ, ಬಿಡ್ತಾರೆ ಹಿಡ್ಕೋತಾರೆ, ಹಂಗಾಗ್ತಿದೆ. 19ರಿಂದ ನಿಜವಾಗ್ಲೂ ಕನ್ನಡ ಚಿತ್ರರಂಗ ತುಂಬ ಸಂಕಷ್ಟದಲ್ಲಿದೆ. ಈಗೆಲ್ಲರೂ ಒಂಥರ ಸಹಜವಾದ ಜೀವನ, ಇವು ಕರೋನಾ ಹೋಗಿಲ್ಲ ಇದೆ, ಕರೋನಾದಿಂದ ತಪ್ಪಿಸ್ಕೊಳ್ಳೇಬೇಕು ನಾವು. ಆದರೂ ಎಲ್ಲ ಕಡೆಗೆ ಸಭೆಗಳಾಗ್ಬೋದು, ಮದುವೆಗಳಾಗ್ಬೋದು, ಮೊನ್ನೆ ತಾನೇ ಹೈದರಾಬಾದಲ್ಲಿ ಸಾಯ್ಮಾ ಫಂಕ್ಷನ್ ಆಯಿತು, ಈ ಥರದ್ದೆಲ್ಲ ನಡೀತಾ ಇದೆ. ಇದ್ಯಾಕೋ ಕನ್ನಡಕ್ಕಿನ್ನೂ ಗೊತ್ತಿಲ್ಲ, ಚಿತ್ರರಂಗದವರೇ ಕರೋನಾ ಹಬ್ಬಿಸ್ತಾರೇನೋ ಹಂಗೆ ಇಟ್ಕೊಂಡಿದ್ದೀರಾ. ದಯವಿಟ್ಟು ಅದನ್ನು 50%ನ ತೆಗೆದ್ರೆ ಮತ್ತೆ ನಾವು ಉಸಿರಾಡ್ಕೊಂಡಿರ್ಬೋದು. ಈ ಥರದ್ದು ಒಂದು ಸಿನಿಮಾಗಳಿಗೆ ಪುಕ್ಸಟ್ಟೆ ಲೈಫು, ಪುರುಸತ್ತೆ ಎಲ್ಲ ಈ ಥರದ ಲೈಫ್ ಹೆಚ್ಚಿನ ಇದಾಗುತ್ತೆ. ನೀವೆಲ್ಲರೂ ಅದು ಈ ಸಿನಿಮಾನ ಬೇರೆ ಥರ, ಇವರೆಲ್ಲ ಹೇಳ್ದಂಗೆ ಬೇರೆ ಥರನೇ ಇದೆ, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ. ಈ ನೆಲದ ಕತೆ, ಈ ನೆಲದ ಕಲಾವಿದರು ಎಲ್ಲರೂ ಈ ನೆಲದವರೇ. ಇನ್ನು ಇದು ನಿಮ್ಮ ಕನ್ನಡ ಸಿನಿಮಾ, ನೀವೆಲ್ಲ ನೋಡಿ ಹರಸಿ, ನಿಮ್ಮ ಸಹಾನುಭೂತಿ, ಪ್ರೀತಿ, ಪ್ರೋತ್ಸಾಹ ಇದ್ದರೆ ಇನ್ನು ಬೇರೆ ಥರದ ಪ್ರಯತ್ನಗಳು ನಿಜವಾಗ್ಲೂ ಮಾಡ್ತಾಯಿರ್ತೀವಿ. ಥ್ಯಾಂಕ್ ಯು.